ಸೊ ಹೇ ಗೈಸ್, ವೆಲ್ಕಮ್ ಟು ಮೈ ನ್ಯೂ ಕುಕಿಂಗ್ ವ್ಲಾಗ್. ಇವತ್ತು ಏನಪ್ಪ ಸ್ಪೆಷಲ್ ಅಂದರೆ ಪನ್ನೀರ್ದು ಹೆಲ್ತಿ ಪನ್ನೀರು ಒಂದು ಮಾಡೋಣ ಅಂತ. ಸೊ ಈ ವ್ಲಾಗ್ನ ಒಂದೆರಡು ದಿನ ಮುಂಚೆನೇ ಮಾಡಬೇಕಾಯ್ತು, ಯಾಕೆಂದರೆ ಅಡುಗೆ ಮನೆಯಲ್ಲಿ ನನ್ನ ಫೇಸ್ ಕಾಣಿಸಲ್ಲ. ಸೊ ಆದ್ದರಿಂದ ಈಗ ಇಲ್ಲಿ ಒಂದು ಮಾಡೋಣ, ನೈಟ್ ಲೈಫ್ ಥರ 11:15 ಆಗೋಗಿದೆ. ಸೊ ಈಗ ಮಾಡೋಣ ಅಂತ ಪ್ಲ್ಯಾನು. 2 ದಿನ ಮುಂಚೆ ಎಂತಕ್ಕೆ ಮಾಡಿಲ್ಲ ಅಂದರೆ 2 ದಿನ ಫುಲ್ಲು ಮಳೆ. ಸೊ ಈಚೆ ಕಾಲಿಕ್ಕಾಗ್ತಾ ಇರಲಿಲ್ಲ, ಅಷ್ಟು ಮಳೆ ಜಾಸ್ತಿ ಬೆಂಗಳೂರಲ್ಲಿ. ಸೊ ಅವಾಗ ವೆದರ್ ಚೆನ್ನಾಗಿತ್ತು. ಈಗ ಬನ್ನೀರು ಹಾಕ್ಕೊಂಡು ಎಂತಕ್ಕೆ ಬಂದಿದ್ದೀನಿ ಅಂದರೆ ಅಷ್ಟೇ ಎಷ್ಟು ತಣ್ಣಗಿತ್ತು ಅದು ಆಪೋಸಿಟ್ ಇವತ್ತು ಫುಲ್ಲು ಶೆಕೆ ಹೊಡೆದು ಬಿಸಾಕ್ಬಿಟ್ಟಿದೆ. ಸೊ ಈಗ ಏನೇನು ಮಾಡಬೇಕು ಏನೇನಿದೆ ಅಂತ ಇಲ್ಲಿ ಒಂದು ಕ್ಲೀನಾಗಿ ಸೆಟಪ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ತೋರಿಸಿದ್ದೀನಿ ಇವಾಗ. ಓಕೆ, ನಾನು ಮಾಡ್ತಿರೋ ರೆಸಿಪಿಗೆ ಇಲ್ಲೊಂದು ಸ್ವಲ್ಪ ವೆಜಿಸ್ ಇದೆ, ಇದು ಆಪ್ಷನಲ್ಲು, ನಿಮಗೆ ಬೇಕಂದರೆ ಹಾಕೊಳ್ಳಿ. ಮತ್ತು ಪನ್ನೀರ್ ಬೇಕು. ಇದು ಬ್ರೋಕೋಲಿ ಹಾಗೂ ಕ್ಯಾಪ್ಸಿಕಮ್ ಅರ್ಶಿನ ಮತ್ತು ಉಪ್ಪಲ್ಲಿ ಸ್ವಲ್ಪ ನೆನೆಸಿಕೊಂಡಿದ್ದೀನಿ. ಹಾಗೂ ಇಲ್ಲಿ ಪನ್ನೀರ್ ಇದೆ, ಪನ್ನೀರ್ನ ಸ್ವಲ್ಪ ಹೊತ್ತು ಕ್ಯೂಬ್ಸಾಗಿ ಕಟ್ ಮಾಡಿ ಇದನ್ನು ಅರ್ಶಿನ ಉಪ್ಪಲ್ಲಿ ಸ್ವಲ್ಪ ನೆನೆಸಿಕೊಂಡಿದ್ದೀನಿ. ಇಲ್ಲಿ 2 ಥರ ಈರುಳ್ಳಿ ಇದೆ, ಇದು ಒಂದು ಸ್ವಲ್ಪ ಒಗ್ಗರಣೆ ಫ್ರೈಗೆ, ಹಾಗೂ ಇದನ್ನು ಫ್ರೈಗೆ, ಆದರೆ ಇದನ್ನು ರುಬ್ಕೊಬೇಕು. ಇಲ್ಲಿ ಕ್ಯಾಶ್ಯೂ ಇದೆ, ಗೋಡಂಬಿ, ಇದು ಫ್ರೈಗೆ. ಇಲ್ಲಿ ಟೊಮೊಟೊ ಎಷ್ಟು ದೊಡ್ಡದಾಗಿ ಎಂತಕ್ಕಿದೆ ಅಂದರೆ ಇದು ರುಬ್ಕೊಬೇಕು. ಇಲ್ಲಿ ಕರ್ಬೇವನ್ನ ಸ್ವಲ್ಪ ತೊಳೆದು ಎಲ್ಲ ಮಾಡಿ ಒಣಗಿಸಿಕ್ಕಿರೋದು. ಹಾಗೂ ಇಲ್ಲಿ 2 ಚಕ್ಕೆ, 4 ಲವಂಗ, ಇದು ಫ್ಲೇವರ್ಗೆ ಒಂದು ಸ್ವಲ್ಪ ಕಾಡಮಮ್ಮನ ಕನ್ನಡದಲ್ಲಿ ಅಂತಾರೆ ಏಲಕ್ಕಿ. ಹಾಗೂ ಇಲ್ಲೊಂದು ಸ್ವಲ್ಪ ತೆಂಗಿನ ತುರಿ ಇದೆ, ಹಾಗೂ 3 ಮೆಣಸಿನ್ಕಾಯಿ ಇದೆ, ನನಗೆ ಖಾರ ಕಮ್ಮಿ. ಹಾಗೂ ಹೊಸ ತೇಜು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದೆ, ಇದು ಒಂದು ಸ್ವಲ್ಪ ಬೇಕು, ಆದರೆ ಫುಲ್ ಹಾಕೋದು 1 ಸ್ಪೂನ್ ಬೇಕು. ಹಾಗೂ ಈ ಸೈಡಲ್ಲಿ ಉಪ್ಪಿದೆ, ಹಾಗೂ ಈ ಕಡೆ ಖಾರದ ಪುಡಿ ಇದೆ, ಅಂದರೆ ಮೆಣಸಿನ್ಕಾಯಿ ಸಾಲಲ್ಲ, ಒಂಚೂರು ಖಾರದ ಪುಡಿ ಇರಲಿ ಅಂದ್ಬಿಟ್ಟು ಖಾರದ ಪುಡಿ ಇದೆ. ಇಲ್ಲೊಂಚೂರು ಧನಿಯಾ ಪುಡಿ ಇದೆ, ತುಪ್ಪ ಇದೆ, ಹಾಗೂ ಎಣ್ಣೆ ಇದೆ. ಇಲ್ಲಿ ಮುಚ್ಚಕ್ಕೆ ಒಂದು ಪ್ಲೇಟ್ ಇದೆ. ಇಲ್ಲಿ ನಾನ್ ಸ್ಟಿಕ್ ಪ್ಯಾನ್ ಒಂದಿದೆ. ಸೊ ಇದು ನನಗೆ ಅಂತಲೇ ಇಟ್ಕೊಂಡಿದ್ದೀನಿ. ಈಗ ರೆಡಿ ಮಾಡೋಣ. ನಿಮಗೆ ಅವಶ್ಯಕತೆ ಇರೋದು ಪನ್ನೀರು ಮತ್ತು ಇಲ್ಲಿ ತೋರಿಸಿದ್ನಲ್ಲ ಈರುಳ್ಳಿ ಐಟಮ್ ಅಷ್ಟೇ ಬೇಕಾಗಿರೋದು. ನೀವು ಬೇಕಂದರೆ ವೆಜಿಸ್ ಹಾಕ್ಕೊಳ್ಳಿ ನಿಮಗೆ ಎಕ್ಸ್ಟ್ರಾ ಪ್ರೋಟೀನ್ಗೋಸ್ಕರ. ಹಾಗೂ ಇದು ಪ್ಯೂರ್ ನನ್ನ ರೆಸಿಪಿನೇ. ಸೊ ನಾನು ಚಿಕನಲ್ಲಿ ಮಾಡ್ತಾ ಇದ್ದನ್ನ ಇವತ್ತು ಪನ್ನೀರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಈಗ ಇಲ್ಲಿ ಕುಕಿಂಗ್ ಮಾಡಬೇಕಾದ್ರೆ ಅಲ್ಲಿ ಕಾಣಿಸಲ್ಲ ಅಂತ ಗೊತ್ತು. ಸೊ ಆದ್ದರಿಂದ ಕ್ಯಾಮ್ರಾ ಸೆಟಪ್ನ ಇಲ್ಲಿ ಮಾಡೋಣ. ಸೊ ನಮ್ಮ ಆನಂದಣ್ಣ ಇಲ್ಲ, ಆದ್ದರಿಂದ ಅವನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಜಾಸ್ತಿ ಟ್ಯಾಬ್ಲೆಟ್ ತೊಗೊಂಡ್ಬಿಟ್ಟು ಅಲರ್ಜಿ ಆಗಿಬಿಟ್ಟಿದೆ, ಫುಲ್ಲು ಪಿಂಪಲ್ಸ್ಗಳು ಬಂದುಬಿಟ್ಟಿದೆ ಜಾಸ್ತಿ ಟ್ಯಾಬ್ಲೆಟ್ ತೊಗೊಂಡು. ಆದ್ದರಿಂದ ಅವನು ಅವ್ರ ಅಕ್ಕ ಮನೆಗೆ ಹೋಗಿದ್ದಾನೆ. ಸೊ ಆದ್ದರಿಂದ ಇವತ್ತು ನಾನೇ ಕ್ಯಾಮ್ರಾ ಸೆಟಪ್ ಮಾಡ್ಕೊಂಡು ನಾನೇ ಮಾಡ್ತಾಯಿದ್ದೀನಿ. ಸೊ ಈಗ ಇಲ್ಲಿ ಓಕೆ, ಐ ಹೋಪ್ ನಿಮಗೆ ಕರೆಕ್ಟಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಓಕೆ, ನಾನು ಕಾಣಿಸಲ್ಲ, ಬೇಜಾರು ಮಾಡ್ಕೊಬೇಡ್ರಿ. ಇವಾಗ ಸ್ಟಾರ್ಟ್ ಮಾಡುವ. ಅದೇನೋ ಹೇಳ್ತಾರಲ್ಲ 3 W's ನಂಬರ್ದು ಅಂತ, ಕರೆಕ್ಟಾಗಿ ಹೇಳಿದ್ದಾರೆ. ಯಾಕೆ ಅಂದರೆ 3 W's ಏನೇನೆಂದರೆ ವರ್ಕು, ವುಮೆನು, ವೆದರು. ಈ 3 ಹೆಂಗೆ ಚೇಂಜ್ ಆಗುತ್ತೆ ಅಂತ ಗೊತ್ತಿಲ್ಲ. ನಾನು ನೋಡಿ ಗ್ಯಾಸ್ ಆನ್ ಮಾಡ್ತೀನಿ. ಶಬಾಷ್. ಓಕೆ, ಒಂದು ಪ್ಯಾನನ್ನು ಇಟ್ಟುಕೊಂಡು ನೀವು ಸ್ವಲ್ಪ ಹೊತ್ತು ಕಾಯಲು ಬಿಡಿ. ಸೊ ನಾನು ಅಚ್ಚ ಕನ್ನಡ ಮಾತಾಡ್ತಾ ಇದ್ದೀನಿ. ಸೊ 1.5 ಸ್ಪೂನು ಆಯಿಲ್ ಎಣ್ಣೆಯನ್ನು ಹಾಕಬೇಕು. 1.5 ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಹೊತ್ತು ಕಾಯಕ್ಕೆ ಬಿಡಬೇಕು. ಸೊ ಎಣ್ಣೆ ಕಾದಿದ ತಕ್ಷಣ ಕರ್ಬೇವಿನ ಸೊಪ್ಪು ಮತ್ತು 2 ಚಕ್ಕೆ, ಲವಂಗ, ಹಾಗೂ ಕಾಡಮಮ್ ಏಲಕ್ಕಿ ಫ್ಲೇವರಿಗೋಸ್ಕರ ಹಾಕಿಕೊಂಡು ಓಕೆ. ನೆಕ್ಸ್ಟು ದೊಡ್ಡದಾಗಿರೋ ಈರುಳ್ಳಿ, ಮಾಡಿಕೊಳ್ಳಿ. ಈರುಳ್ಳಿ ಕೆಂಪಾಗಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕಿದ್ರೆ ಕೆಂಪಗಾಗುತ್ತೆ ಬೇಗ. ಇದೊಂದು ನಿಂಜಾ ಟೆಕ್ನಿಕ್. ಹಂಗೆ ಅದ್ರ ಜೊತೆ ಕ್ಯಾಶ್ಯೂ, ಗೋಡಂಬಿಯನ್ನು ಹಾಕೊಳ್ಳಿ ಸ್ವಲ್ಪ. ಇದು ರುಬ್ದಾಗ ಮಾತ್ರ ಒಳ್ಳೆ ಟೇಸ್ಟ್ ಕೊಡುತ್ತೆ.
ಹಂಗೆ 3 ಮೆಣಸಿನ್ಕಾಯಿ, ಟೊಮೊಟೊ ಹಾಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಎಕ್ಸಾಕ್ಟು 1 ಸ್ಪೂನ್ ಇದೆ. ಓಕೆ, ಸ್ವಲ್ಪ ಫ್ರೈ ಆಗಲಿ. ಸೊ ಇದ್ರ ಜೊತೆ ಒಂದು ಚಿಕ್ಕ ಪ್ಲಾಸ್ಟಿಕ್ ಸ್ಪೂನಲ್ಲಿ ಖಾರದ ಪುಡಿ, ಸ್ವಲ್ಪ ಧನಿಯಾ, ಸ್ಪೂನ್ ಇಲ್ಲ ಎಲ್ಲೋ ಹೋಗ್ಬಿಟ್ಟಿದೆ. ಓಕೆ, ಒಂದು ಚಿಕ್ಕ ಸ್ಪೂನು ಅಷ್ಟು ಧನಿಯಾ ಪುಡಿ, ಸ್ಪೂನ್ ಇಲ್ಲ ಎಲ್ಲೋ ಹೋಗ್ಬಿಟ್ಟಿದೆ, ಆದ್ದರಿಂದ ಮಸಾಲದಲ್ಲೇ ಹಾಕ್ತಾಯಿದ್ದೀವಿ. ನೋ ಪ್ರಾಬ್ಲಮ್, ನಡೀತದೆ. ಇಲ್ಲ ಫ್ರೈ ಆಗಿ ಸೊ ಮಸಾಲಾಗೆ ಬೇಕಾಗಿರೋ ಉಪ್ಪು ಹಾಕೊಳ್ಳೋಣ, ಯಾಕಂದರೆ ಉಪ್ಪು ಹಾಕ್ಕೊಂಡಿಲ್ಲ. ಫೈನಲಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಹೋಗಿ ಇದನ್ನು ರುಬ್ಕೊಂಬರೋಣ ಒಳಗಡೆ. ಓಕೆ, ನಮ್ಮಮ್ಮ ರುಬ್ಕೊಡ್ತೀನಿ ಅಂದರು. ಸೊ ಅದನ್ನು ರುಬ್ಸ್ಕೊಂಡು ಇವಾಗ ನೆಕ್ಸ್ಟು ಪ್ರಿಪೇರ್ ಮಾಡ್ಕೊಳ್ಳೋಣ ನೆಕ್ಸ್ಟಕ್ಕೆ. ಹಾಗೂ ರುಬ್ಬೇಕಾದ್ರೆ ಕಾಯಿ ತುರಿ ಹಾಕ್ಕೊಳ್ಳಿ, ನಾನು ಹಾಕೊಳ್ಳೋದು ಮರ್ತೋಗ್ಬಿಟ್ಟಿದ್ದೆ. ಈಗ ಎಣ್ಣೆ ಬೇಡ, ಸಾಕು. ಫಸ್ಟು ಗ್ಯಾಸ್ ಅಂಟಿಸ್ಕೊಂಡು ಈಗ ಇದು ಸ್ವಲ್ಪ ಸಪೋರ್ಟಿಂಗ್ 2 ಸ್ಪೂನ್ ತುಪ್ಪ ಹಾಕ್ಕೊಬೇಕು. ಇದು 2 ಸ್ಪೂನು ಅಥವಾ ಓಕೆ, ಇಲ್ಲಿ 1.5 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಗೂ ಮಸಾಲೆನೂ ಕೂಡ ರುಬ್ಕೊಂಬಂದಿದ್ದಾಯಿತು. ಸೊ ಸ್ವಲ್ಪ ಆರಿಸಿ ರುಬ್ಬಿ, ಹಾಗೂ ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕೊಳ್ಳೋಣ. ಎಂತ ಈರುಳ್ಳಿ ಅಂದರೆ ಇದಕ್ಕೆ ಈರುಳ್ಳಿ ಆಲ್ರೆಡಿ ಬ್ರೌನ್ ಕಲರ್ಗೆ ಬಂದ್ಬಿಟ್ಟಿದೆ. ಇದು ಪ್ಯೂರ್ ತುಪ್ಪದಲ್ಲಿ ಮಾಡ್ತಾ ಇರೋದು. ತುಪ್ಪನ ವೆಯ್ಟ್ ಗೇನ್ ಆಗಲ್ಲ ಗುರು, ಆ್ಯಕ್ಚುಲಿ ಅದು ಒಂದು ಮಿತ್ ಅಷ್ಟೇ. ತುಪ್ಪ ತಿಂದರೆ ವೆಯ್ಟ್ ಗೇನ್ ಆಗುತ್ತೆ, ಅದು ಏನೂ ಆಗಲ್ಲ. ಆ್ಯಕ್ಚುಲಿ ತುಪ್ಪದಿಂದ ತುಂಬ ಬೆನಿಫಿಟ್ಸ್ ಇದೆ. ಓಕೆ, ನೆಕ್ಸ್ಟು ವೆಜ್ಜೀಸು, ಬ್ರಕೋಲಿ ಹಾಗೂ ಪನ್ನೀರ್ ಬೇಗ ಬೇಯುತ್ತೆ. ಸೊ ಎರಡಕ್ಕೂ ಉಪ್ಪು ಹಾಕಿರೋದ್ರಿಂದ ನಿಮ್ಗೆ ಎಷ್ಟು ಬೇಕೋ ಉಪ್ಪು ಅಷ್ಟನ್ನೇ ಹಾಕಬೇಕು. ರೌಂಡ್ ಆ ಕಡೆ ಈ ಕಡೆ ಮಾಡಿ ಅಥವಾ 4 to 5 ಮಿನಿಟ್ಸ್ ಆರಾಮಾಗಿ ಸ್ಲೋ ಫ್ಲೇಮಲ್ಲಿ ಬೈಲಿ. ಸೊ ಅಲ್ಲಿ ಗಂಟ ಮುಚ್ಚಿಡ. ಓಕೆ, ಇದು ಎಕ್ಸಾಕ್ಟ್ಲಿ ಒಂದು 4 to 5 ಮಿನಿಟ್ಸ್ ಬಿಟ್ಟಿದ್ದೆ. ಓಕೆ, ತರಕಾರಿ ಅರ್ಧ ಮಾತ್ರ ಬಂದರೂ ನೋ ಪ್ರಾಬ್ಲಮ್, ಚೆನ್ನಾಗಿರುತ್ತೆ. ಓಕೆ, ಈಗ ನಾವು ರುಬ್ಕೊಂಡಿರೋ ಮಸಾಲಾನ ಹಾಕ್ಕೊಳ್ಳೋಣ. ಸ್ವಲ್ಪ ಮಸಾಲ ಇದ್ದರೆ ನೀರು ಹಾಕ್ಕೊಳ್ಳಿ. ಆ್ಯಕ್ಚುಲಿ 1-2 ಕುದಿ ಬರೋ ಗಂಟ ಹಿಂಗೆ ಲೋ ಫ್ಲೇಮಲ್ಲಿ ಬಿಟ್ಬಿಡ್ಬೇಕು. ಸೊ ಸ್ವಲ್ಪ ಉಪ್ಪು ಗಿಪ್ಪೆಲ್ಲ ಟೇಸ್ಟ್ ಮಾಡ್ಕೊಳ್ಳಿ.
ಸ್ವಲ್ಪ ಹಾಕ್ಬೇಕನ್ಸುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದ್ಸತಿ ತಿರುಗಿಸಿ, ಇದು ರೈಸಿಗೆ ಹಾಗೂ ಚಪಾತಿಗೆ ಮಾತ್ರ ಸೂಪರ್ ಆಗಿರುತ್ತೆ ಕಾಂಬಿನೇಷನ್. ಗುರು ಫೋನಲ್ಲಿ ಚಾರ್ಜೇ ಇರಲಿಲ್ಲ, ಚಾರ್ಜ್ ಹಾಕಿದ್ದೆ. ಓಕೆ, ಫೈನಲಿ ಮಾತ್ರ ಮಸ್ತಾಗಿದೆ. ಸೊ ಕುದಿ ಬಂದಿದೆ. ಸೊ ಆಫ್ ಮಾಡೋಣ, ನೆಕ್ಸ್ಟು ಟೇಸ್ಟಿಂಗ್ ನೋಡೋಣ ಹೆಂಗಿದೆ ಅಂತ. ಸೊ ಓಕೆ ಗೈಸ್, ಫೈನಲಿ ನಾನು ಮಾಡಿದ ರೆಸಿಪಿ ಎಲ್ಲ ರೆಡಿ. ಸೊ ಸ್ವಲ್ಪ ರೈಸ್ ಇತ್ತು, ಸ್ವಲ್ಪ ರೈಸ್ ಹಾಕ್ಕೊಂಡು ನಾನು ಮಾಡಿರೋ ರೆಸಿಪಿನ ಹಾಕೊಂಡು ಬಂದಿದ್ದೀನಿ. ಬೆಳಿಗ್ಗೆ ಎದ್ದು ಚಪಾತಿ ಮಾಡಿಕೊಡ್ತಾರಂತೆ ನಮ್ಮಮ್ಮ, ಹೇಳ್ಬಿಟ್ಟು ಮಲ್ಕೊಂಡಿದ್ದಾರೆ. ಸೊ ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ. ಅಂದರೆ ಇವಾಗ ತೋರಿಸಿದ ತಟ್ಟೆಯಲ್ಲಿ ಏನಿದೆ ಅಂತ. ಸ್ವಲ್ಪ ರೈಸು ಇಷ್ಟೇ ತಿನ್ನೋದು, ಹಾಗೂ ಪನ್ನೀರು ವಿತ್ ಸಬ್ಜಿ. ಟೇಸ್ಟ್ ಮಾತ್ರ ಮಸ್ತಾಗಿತ್ತು, ಅವಾಗಲೇ ಟೇಸ್ಟ್ ಮಾಡೋಣಲ್ಲ. ಸೊ ಇವಾಗ ತಿನ್ನುವ. ಓಕೆ, ಫೈನಲ್ ಆಗಿ ತಿಂದಿದ್ದೆಲ್ಲ ಆಯಿತು. ಟೇಸ್ಟ್ ಎಲ್ಲ ಮಸ್ತಾಗಿತ್ತು. ಆ್ಯಕ್ಚುಲಿ ಪನ್ನೀರು ಬೇಗ ಕುಕ್ ಆಗೋಗುತ್ತೆ, ಒಂದು 30 to 40 seconds ಅಷ್ಟೇ ಅದು ಬೇಕಾಗಿರೋದು, ಬೇಗ ಕುಕ್ ಆಗೋಗುತ್ತೆ. ಚೆನ್ನಾಗಿತ್ತು, ಎಲ್ಲ ಮಸ್ತಾಗಿತ್ತು ಟೇಸ್ಟು. ಮತ್ತು ಉಪ್ಪು, ಈ ಪನ್ನೀರಿಗೆ ಉಪ್ಪು ಹಾಕಿದ್ದು, ಫಸ್ಟೇ ಉಪ್ಪು ಹಾಕಿದ್ದು ಇನ್ನೂ ಚೆನ್ನಾಗಿತ್ತು, ಯಾಕಂದರೆ ಹಿಡ್ಕೊಂಡಿತ್ತು ಉಪ್ಪನ್ನ. ಇಲ್ಲಾಂದರೆ ಅದೊಂದು ಸ್ವಲ್ಪ ಸಪ್ಪೆ ಹೊಡೆಯುತ್ತೆ ಯಾವಾಗಲೂ. ಸೊ ಅದರಿಂದ ಒಂದು ಟೆಕ್ನಿಕ್ ಅದು. ಸೊ ಈಗ ಟೇಸ್ಟ್ ಎಲ್ಲ ಮಸ್ತಾಗಿತ್ತು. ಈಗ ನಾಳೆ ಬೆಳಿಗ್ಗೆ ಬೇಗ ಎದ್ದೇಳಬೇಕು. ಸೊ ಆದ್ದರಿಂದ ಈಗ ಎಡಿಟಿಂಗ್ ಮಾಡಿ ಮಲ್ಕೊಬೇಕು. ಸೊ ಹೋಪ್ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರ ಚಾನಲ್ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವ್ಲಾಗ್. Always do it on my own, so I gotta get through it. And the only thing I know is to love what I'm doing. Never give up, never slow, till I finally prove it. Never listen to the no's, I just wanna keep moving. Keep my head up when I act,